ಒಂದೊಂದು ಊರಿನಲ್ಲಿ ಒಂದು ದೊಡ್ಡ ಕಾಡಿತ್ತು. ಆ ಕಾಡಿನಲ್ಲಿ ಒಂದು ಕೋತಿಯು ನೇರಳೆ ಹಣ್ಣಿನ ಮರದಲ್ಲಿ ವಾಸಿಸುತ್ತಿತ್ತು. ಆ ಕೋತಿಯು ಆ ಹಣ್ಣನ್ನೇ ತಿಂದು ತನ್ನ ಹೊಟ್ಟೆಯನ್ನು ತುಂಬಿಸಿಕೊಳ್ಳುತ್ತಿತ್ತು. ಮರದ ಪಕ್ಕದಲ್ಲಿಯೇ ಒಂದು ನದಿ ಇತ್ತು. ಆ ನದಿಯಲ್ಲಿ ಮೊಸಳೆಯು ವಾಸಿಸುತ್ತಿತ್ತು. ಕೋತಿಯು ಮೊಸಳೆಗಾಗಿ ನೇರಳೆ ಹಣ್ಣನ್ನು ಕಿತ್ತುಕೊಡುತ್ತಿತ್ತು. ನೇರಳೆ ಹಣ್ಣು ಬಹಳ ಸಿಹಿಯಾದುದರಿಂದ ಮೊಸಳೆಯು ತಿನ್ನುತ್ತಿತ್ತು. ಹಾಗೆಯೇ ಒಂದು ದಿನ ಮೊಸಳೆಯು ಹಣ್ಣನ್ನು ತನ್ನ ಹೆಂಡತಿಗೂ ಕೊಡುವಂತೆ ಕೋತಿಯ ಬಳಿ ಕೇಳಿತು. ಕೋತಿಯು ಹಣ್ಣನ್ನು ನೀಡಿತು. ಮೊಸಳೆಯ ಹೆಂಡತಿಯು, ನೇರಳೆ ಹಣ್ಣೇ ಇಷ್ಟು ಸಿಹಿ ಇರಬೇಕಾದರೆ ಅದನ್ನು ತಿಂದಿರುವ ಕೋತಿಯ ಹೃದಯವೆಷ್ಟು ಸಿಹಿ ಇರಬೇಕು? ನನಗೆ ಕೋತಿಯ ಹೃದಯ ಬೇಕೆಂದು ಮೊಸಳೆಯ ಬಳಿ ಮೊಸಳೆಯ ಹೆಂಡತಿ ಹೇಳಿತು. ಆಗ ಮೊಸಳೆಯು ಉಪಾಯದಿಂದ ಕೋತಿಯ ಬಳಿ ತೆರಳಿತು. ಮೊಸಳೆ ಹೀಗಂದಿತು, ಮಂಗಣ್ಣ ಮಂಗಣ್ಣ, ನನ್ನ ಹೆಂಡತಿಯು ನಿನ್ನನ್ನು ಔತಣಕ್ಕಾಗಿ ಕರೆದಿದ್ದಾಳೆ, ದಯವಿಟ್ಟು ಬಾ ಎಂದಿತು. ಆಗ ಕೋತಿಯು ಒಪ್ಪಿಕೊಂಡು ಮೊಸಳೆಯ ಬೆನ್ನನ್ನೇರಿ ಕುಳಿತಿತು. ದೂರ ಕ್ರಮಿಸುವಷ್ಟರಲ್ಲಿ ಮೊಸಳೆಯು ತನ್ನ ಹೆಂಡತಿಯ ಆಸೆಯನ್ನು ಹೇಳಿತು. ಆಗ ಕೋತಿಯು ಉಪಾಯದಿಂದ ತನ್ನ ಹೃದಯವು ಮರದಲ್ಲೇ ಇದೆ ಎಂದು ಹೇಳಿ ಮರವನ್ನು ಏರಿವನ್ನು ತರುವುದಾಗಿ ಹೇಳಿ ಕೋತಿಯು ಮೊಸಳೆಯ ಬಳಿ ತಪ್ಪಿಸಿಕೊಂಡು ಹೋಯಿತು. ಇದರಿಂದಾಗಿ ಮೊಸಳೆಗೆ ಕೋತಿಯ ಹೃದಯದ ಜೊತೆ ಪ್ರತಿನಿತ್ಯ ಕೋತಿ ನೀಡುತ್ತಿದ್ದ ನೇರಳೆ ಹಣ್ಣು ಸಿಗದಂತಾಯಿತು.